ತಳಿ ಇನ್ನು ತಳಿ ಇದು ಸೊ ಚಂದ್ರಗಿರಿನೇ ಅಲ್ಲ ಅದರ ಒಂದು ಜಾತಿಗೆ ಸೇರಿದ ತಳಿ ಸೊ ಅಲ್ಲಿ ಇದೆಯಲ್ಲ ಅದು ಚಂದ್ರಗಿರಿ ತಳಿ ರತ್ನಗಿರಿಯಲ್ಲಿ ಅದು ಚಂದ್ರಗಿರಿ ತಳಿ ಅದು ಸೊ ಅದು ಚಂದ್ರಗಿರಿ ಇಲ್ಲಿ ನಿಮಗೆ ಸುಮಾರು ಎಲೆ ಉದುರಿದೆ ನೋಡಿ ಸೊ ಗಿಡಗಳೆಲ್ಲ ಹೆಂಗಾಗಿದೆ ಸೊ ಎಲೆಯಲ್ಲ ಉದುರಿದೆ ಇದು ನಮಗೆ ತುಕ್ಕು ರೋಗ ಏನು ರಸ್ಟ್ ಡಿಸೀಸ್ ಅಂತ ಕರೀತೀವಿ ಸೊ ಇದರಿಂದ ನಮಗೆ ಎಲೆ ಉದುರುತ್ತೆ ಒಂದು ಆಮೇಲೆ ಎಲೆ ಉದುರೋದು ಎರಡು ಕಾರಣಕ್ಕಾಗಿ ಆಗುತ್ತೆ ಒಂದು ಬೋರರಿಂದ ಆಗುತ್ತೆ ವಾಸ್ಟಮ್ ಬೋರರ್ ಏನಿರುತ್ತಲ್ಲ ಸೊ ಅದು ಸಿವಿಯರ್ ಆಗಿ ಅಟ್ಯಾಕ್ ಆದಾಗ ನಿಮಗೆ ಲೀಫ್ಸ್ ಎಲ್ಲ ಕಾಂಡಕೋರಕ ಕಾಂಡಕೋರಕ ಸೊ ಅದೇನಂತಂದ್ರೆ ನಿಮಗೆ ಸಿವಿಯರ್ ಆಗಿ ಅಟ್ಯಾಕ್ ಆದಾಗ ಅದು ವಾಸ್ಟಮ್ ಬೋರರ್ ಫಸ್ಟ್ ಸಿವಿಯರ್ ಆಗಿ ಅಟ್ಯಾಕ್ ಆದಾಗ ಮಾತ್ರ ಸೊ ನಿಮಗೆ ಡ್ರಾಪಿಂಗ್ ಎಲ್ಲ ಕಾಣುತ್ತೆ ಗಿಡದಲ್ಲಿ ಒಂದೇ ಒಂದು ಎಲೆ ಉಳಿಯಲ್ಲ ಸೊ ಎಲ್ಲ ಕೂಡ ಸ್ಕೆಲಿಟನ್ ಗಿಡ ಹೆಂಗೆ ಅಂದ್ರೆ ಸ್ಕೆಲಿಟನ್ ತರ ಕಾಣುತ್ತೆ ನಿಮಗೆ ಬರೀ ಅವು ಏನು ಬ್ರಾಂಚಸ್ ಮಾತ್ರ ಉಳ್ಕೊಂಡಿರುತ್ತೆ ಸೊ ಎಲೆಗಳು ಏನು ಉಳ್ಕೊಂಡಿರಲ್ಲ ಒಂದು ಸೊ ಆಮೇಲೆ ಇನ್ನೊಂದು ಎಲೆ ಉದುರೋದ ಕಾರಣ ರಸ್ಟ್ ಸೊ ರಸ್ಟ್ ಡಿಸೀಸು ಜಾಸ್ತಿ ಆದರೆ ತುಕ್ಕು ರೋಗ ಜಾಸ್ತಿ ಆದರೆ ಸೊ ಎಲೆಗಳು ಉದುರುತ್ತೆ ಸೊ ಬಟ್ ಏನಂತಂದ್ರೆ ಎಲ್ಲ ಎಲೆನೂ ಉದುರಲ್ಲ ರಸ್ಟ್ ಡಿಸೀಸು ಇದರಲ್ಲಿ ನಿಮಗೆ ಮೇಜರ್ ಅಂತಂದರೆ ಇದು ನೋಡಿದ ತಕ್ಷಣ ಹೌದು ಇದು ಬೋರರಿಂದ ಅಟ್ಯಾಕ್ ಆಗಿದೆ ಹೌದು ಇದು ರಸ್ಟಿಂದ ಅಟ್ಯಾಕ್ ಆಗಿದೆ ಅಂತಂದ್ರೆ ಯಾವ ಥರ ಐಡೆಂಟಿಫೈ ಮಾಡ್ಬೋದು ಅಂತಂದರೆ ಸೊ ರಸ್ಟ್ ಡಿಸೀಸ್ ಅಟ್ಯಾಕ್ ಆಗಿದ್ದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಎಲೆಗಳು ಸೊ ಉಳ್ಕೊಂಡಿರುತ್ತೆ ಫ್ರೆಶ್ ಎಲೆಗಳು ಯಂಗ್ ಎಲೆಗಳು ಎಲ್ಲ ಸೊ ಅವು ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ ರಸ್ಟಿಗೆ ಸೊ ಅವೆಲ್ಲ ಉಳ್ಕೊಳ್ಳುತ್ತೆ ಆಮೇಲೆ ಕೆಳಗಡೆ ಭಾಗದೆಲ್ಲ ಉದುರೋಗುತ್ತೆ ಬಟ್ ಬೋರರ್ ಅಟ್ಯಾಕ್ ಆದಾಗ ಸೊ ಪೂರ್ತಿ ಗಿಡನೇ ಎಲ್ಲ ಎಲೆಗಳು ಸೊ ಉದುರೋಗುತ್ತೆ ಇದು ಮೇಜರ್ ಹೌದು ಇದು ಬೋರರೇ ಇದು ರಸ್ಟ್ ಡಿಸೀಸ್ ಅಂತ ಸೊ ಈ ಥರ ಇದೆಲ್ಲ ಏನು ಸೊ ಎಲ್ಲೋ ಎಲ್ಲೋ ಇದೆ ಸೊ ಇದಕ್ಕೆ ತುಕ್ಕು ರೋಗ ಅಂತ ಕರಿತೀವಿ ಇದೆಲ್ಲ ನಿಮಗೆ ಪಾಠದಲ್ಲಿ ತುಕ್ಕು ರೋಗ ಮಾಡಿದೀವಿ ಅದು ಇವೆಲ್ಲ ಇವು ಸ್ವಲ್ಪ ನೀವು ಹಿಂಗೆ ಮಾಡಿದರೆ ಹಿಂಗೆ ಮಾಡಿದರೆ ಇದೆಲ್ಲ ಫೋರ್ಸ್ ಕಾಣುತ್ತೆ ಇದೆಲ್ಲ ಹಳದಿ ಫೋರ್ಸ್ ಕಾಣುತ್ತೆ ಸೊ ಇದು ತುಕ್ಕು ರೋಗ ಇದು ಸೊ ಎರಡು ಸೈಡ್ ಇದೆ ಸೊ ಇದು ತುಕ್ಕು ರೋಗ ಜಾಸ್ತಿ ಆದಂಗೆ ಅದಂಗೆ ಒಣಗಕ್ಕೆ ಸ್ಟಾರ್ಟ್ ಮಾಡುತ್ತೆ ಕೈಗೆ ಅಂಟ್ಕೊಳ್ಳುತ್ತೆ ಇದೆಲ್ಲ ಹಿಂಗೆ ಮಾಡಿದರೆ ನಿಮಗೆ ಹಿಂಗೆ ಕೈಗೆ ಅಂಟ್ಕೊಳ್ಳುತ್ತೆ ಇದು ತುಕ್ಕು ರೋಗ ಸೊ ಇದು ತುಕ್ಕು ರೋಗ ಅಟ್ಯಾಕ್ ಆದರೆ ಏನು ಮಾಡುತ್ತೆ ಸಿವಿಯರ್ ಆಗಿ ಒಂದಕ್ಕೊಂದು ಸ್ಪಾಟ್ ಸೇರುತ್ತೆ ಸೇರಿ ಜಾಯಿಂಟ್ ಆಗಿ ದೊಡ್ಡದಾಗುತ್ತೆ ಸೊ ದೊಡ್ಡದಾಗಿ ಇಲ್ಲಿ ಇರೋದು ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಏನು ಹೇಳ್ತೀವಿ ಕಡಿಮೆ ಆಗ್ತಾ ಬರುತ್ತೆ ಸೊ ಆವಾಗ ಇದು ಎಲ್ಲ ಕಡಿಮೆ ಆಗಿ ಇಲ್ಲಿ ಏನು ಪೋಷಕಾಂಶಗಳು ಅದು ಇದು ಎಲ್ಲ ಸರ್ಕ್ಯುಲೇಟ್ ಆಗಲ್ಲ ಸೊ ಸರ್ಕ್ಯುಲೇಟ್ ಆಗಲಿಲ್ಲ ಅಂತಂದರೆ ಅದು ಸೊ ಒಣಗಕ್ಕೆ ಸ್ಟಾರ್ಟ್ ಮಾಡುತ್ತೆ ಸೊ ಈ ಥರ ಸೊ ಕಂಪ್ಲೀಟ್ ಎಲೆ ಎಲ್ಲ ಸೊ ಉದುರೋಗಿಬಿಡುತ್ತೆ ಇಲ್ಲಿಗೆ ನೀರು ಯಾವಾಗ ಕಡಿಮೆ ಆಗುತ್ತೋ ಅಲ್ಲಿಗೆ ಇದು ಸೊ ಉದುರಿಬಿಡುತ್ತೆ ಇದು ಉದುರಿ ಸೊ ಬೀಳುತ್ತೆ ಸೊ ಇದು ತುಕ್ಕು ರೋಗ ಸೊ ಇದನ್ನು ಯೂಶ್ವಲಿ ಬಂದಮೇಲೆ ಮ್ಯಾನೇಜ್ಮೆಂಟ್ ಮಾಡೋ ಬದಲು ಬರೋಕ್ಕಿಂತ ಮುಂಚೆನೇ ನಾವು ಮ್ಯಾನೇಜ್ಮೆಂಟನ್ನು ಮಾಡ್ಕೋಬೇಕು ಸೊ ಯೂಶ್ವಲಿ ಜೂನಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಅಂತಂದರೆ ಜೂನ್ ಅಂತಂದರೆ ಸೊ ನಮಗೆ ಯೂಶ್ವಲಿ ಈ ತುಕ್ಕು ರೋಗ ಜಾಸ್ತಿ ಇರೋದು ಅಕ್ಟೋಬರು ಮತ್ತು ಸೊ ನವೆಂಬರು ಸೆಪ್ಟೆಂಬರ್ ಮುಗಿದು ಸೊ ಅಕ್ಟೋಬರು ನವೆಂಬರು ಈ ಎರಡು ತಿಂಗಳಲ್ಲಿ ತುಂಬ ಹೆವಿ ಇರುತ್ತೆ ಈ ತುಕ್ಕು ರೋಗ ಅದಕ್ಕೋಸ್ಕರ ನಾವು ಏನು ಮಾಡ್ಬೇಕಂತಂದರೆ ಮೊದಲಿಂದನೇ ಸೊ ಮೆಜರ್ ಏನೋ ಪ್ರಿಕಾಷ್ನರಿ ಮೇಜರ್ಸನ್ನು ತಗೋಬೇಕು ಮಳೆಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಮಳೆ ಜಾಸ್ತಿ ಆದರೆ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ ಹ್ಯೂಮಿಡಿಟಿಗೆ ಇದು ಸೊ ತುಕ್ಕು ರೋಗ ಸೊ ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡಬೇಕು ಮೇ ಎಂಡು ಅಥವಾ ಜೂನ್ ಫಸ್ಟ್ ವಾರದಲ್ಲಿ ಬೋಡೋ ಸ್ಪ್ರೇಯನ್ನು ನಾವು ಹೊಡಿಬೇಕು ಆಯಿತಾ 0.5% ಅಂತ ಕರಿತೀವಿ ಸೊ 1 kg ಕಾಪರ್ ಸಲ್ಫೇಟು ಸೊ 1 kg ಲೈಮನ್ನು ಸೊ ನೀವು 100 liter ಡ್ರಮ್ಮಲ್ಲಿ ಹಾಕಿದರೆ 0.5% ಸೊ ನಮಗೆ ಸಿಗುತ್ತೆ ಸಾರಿ 200 liter ಡ್ರಮ್ಮಲ್ಲಿ ಹಾಕಿದರೆ 0.5% ಆಗುತ್ತೆ ನೀವು ಅದೇ 100 liter ಡ್ರಮ್ಮಲ್ಲಿ ಹಾಕಿದರೆ 1% ಆಗುತ್ತೆ ಯೂಶ್ವಲಿ 1% ನಾವು ರೆಕಮೆಂಡ್ ಮಾಡೋದು ಈ ಕೊಳೆ ರೋಗ ಬರುತ್ತಲ್ಲ ಈ ಬೆರೀಸ್ಗೆಲ್ಲ ಕೊಳೆಯುತ್ತೆ ಆಮೇಲೆ ಎಲೆಗಳೆಲ್ಲ ಕೊಳೆಯುತ್ತೆ ಸೊ ಆಮೇಲೆ ಅವೆಲ್ಲ ಇದು ಜೋತ್ ಬೀಳುತ್ತೆ ಅವೆಲ್ಲ ಸ್ವಲ್ಪ ಇದಿರ್ತಾರ ಏನಂತಂದರೆ ಒಂದ್ಕೊಂದು ಹತ್ಕೊಂಡು ಸೊ ಅದು ಆ ಥರದ್ದು ರಸ ಅದು ಇದೆಲ್ಲ ಜೋತ್ಕೊಂಡ್ಬಿಡುತ್ತಲ್ಲ ಅದಕ್ಕೆ ಏನೋ ಕೊಳೆ ರೋಗ ಅಂತ ನಾವು ಕರಿತೀವಿ ಆ ಕೊಳೆ ರೋಗಕ್ಕೆ ಯೂಶ್ವಲಿ 0.5% ಬೋರ್ಡು ನೀವು ಹೊಡೆದ್ರೆ ಅದು ಕಂಟ್ರೋಲ್ ಆಗಲ್ಲ ಸೊ ನೀವು ಕೂಡ ರೆಕಮೆಂಡ್ ಮಾಡಬೇಕಾದ್ರೆ ಏನು ಬೋರ್ಡು ರಸ್ಟಿಗೆ ಹೊಡಿತಿದ್ದೀರಾ ಅಥವಾ ಕೊಳೆ ರೋಗ ಹೊಡಿತಿದ್ದೀರಾ ಅಂತ ಕೇಳಿಬಿಟ್ಟು ಅವ್ರಿಗೆ ರೆಕಮೆಂಡ್ ಮಾಡಬೇಕು ಸೊ ಈಗ ಬೋರ್ಡೆಲ್ಲ ತೊಗೊಂಡು ಹೋಗಿ ಬಂದಿರ್ತಾರಲ್ಲ ಆವಾಗ ನೀವು ಕೊಳೆ ರೋಗ ಹೊಡೆದಾದರೆ 1% ಹೊಡೀರಿ 1 kg ಕಾಪರ್ ಸಲ್ಫೇಟು 1 kg ಲೈಮು ಇನ್ನು 100 liter ಬ್ಯಾರಲಲ್ಲಿ ಹಾಕಿದರೆ 1% ಆಗುತ್ತೆ ಅದೇ 1 kg ಕಾಪರ್ ಸಲ್ಫೇಟು 1 kg ಲೈಮು 200 liter ಬ್ಯಾರಲಲ್ಲಿ ಹಾಕಿದರೆ ಅದು 0.5% ಆಗುತ್ತೆ ಸೊ ಆ 0.5%ನ ರಸ್ಟಿಗೆ ಹೊಡೀರಿ 1%ನ ಈ ಕೊಳೆ ರೋಗಕ್ಕೆ ಹೊಡೀರಿ ಅಂತ ಹೇಳಬೇಕು ಆಯಿತಾ ಸೊ ಇದಿಷ್ಟು ಯಾವಾಗ ಹೊಡಿಬೇಕಂತಂದರೆ ಮೇ ಎಂಡು ಅಥವಾ ಜೂನ್ ಫಸ್ಟಲ್ಲಿ ಬೋಡೋ ಹೊಡಿಬೇಕು 0.5% ಬೋಡೋನ ಸ್ಪ್ರೇ ಮಾಡಬೇಕು ಯೂಶ್ವಲಿ ಮೇಲಿಂದ ಸ್ಪ್ರೇ ಮಾಡೋಂಗಿಲ್ಲ
ಹಿಂಗೆ ಸ್ಪ್ರೇ ಮಾಡಬೇಕು. ಯಾಕಂತಂದ್ರೆ ಇದು ರಸ್ಟ್ ಇಡೋದು ಕೆಳಗಡೆ, ಸೊ ಯೂಶ್ವಲಿ ರಸ್ಟ್ ಇರೋದು ಕೆಳಗಡೆ, ಅದಕ್ಕೋಸ್ಕರ ಕೆಳಗಡೆಯಿಂದ ಹೀಗೆ ಇದು ಸ್ಪ್ರೇ ಮಾಡಬೇಕು. ಸೊ ಹೀಗೆ ಫಸ್ಟ್ ಸ್ಪ್ರೇ ಮಾಡಿ ಆಮೇಲೆ ಸೊ ಮೇಲೆ ನಾವು ಇದು ಸ್ಪ್ರೇ ಒಟ್ಟು ಲೈಟಾಗಿ ನಾವು ಸ್ಪ್ರೇ ಮಾಡ್ಕೊಂಡ್ಬಿಟ್ರೆ ನಮಗೆ ರಸ್ಟ್ ಒಂದು ಕಂಟ್ರೋಲ್ ಮಾಡಿ. ಇದು ಪ್ರಿಕಾಷ್ನರಿ, ಜೂನ್ ಮುಗಿದ ಮೇಲೆ ಹೊಡೆಯಂಗಿಲ್ಲ, ಅದ ಜೂನ್ ಸ್ಟಾರ್ಟ್ ಆದಮೇಲೆ ಅಥವಾ ಮೇ ಎಂಡ್ಗೆ ನಾವು ಹೊಡೆದು ಸೊ ಮುಗಿಸ್ಬೇಕು. ಈಗ ಸದ್ಯ ಹೇಳ್ತೀನಿ ಈಗ ಫಸ್ಟು ಬೋರ್ಡು ಆಯಿತಾ. ಆಮೇಲೆ ಇನ್ನೇನು ಮಳೆಗಾಲ ಮುಗೀತು, ಯಾವಾಗ ಸೆಪ್ಟೆಂಬರಲ್ಲಿ ಮಳೆಗಾಲ ಮುಗೀತು ಅಂತ ತಿಳ್ಕೊಳ್ಳಿ. ಮುಗಿದ ಮೇಲೆ ಕಾಂಟಾಫ್ ಅಂತ ಕರಿತೀವಿ, ಓಕೆ, ಹೆಕ್ಸಾಕೋನಾಜಲ್ ಅಂತ ಕರಿತೀವಿ. ಸೊ ಆ ಹೆಕ್ಸಾಕೋನಾಜಲನ್ನು ನೀವು ಸೊ ಹೊಡಿಬೇಕು. ಆ ಹೆಕ್ಸಾಕೋನಲ್ ಎಷ್ಟಿದೆ ಅಂತಂದ್ರೆ 600% ಇಸಿ ಅಲ್ಲ, ನನಗೆ ಅದು ಇಸಿ ಏನು ಗೊತ್ತಿಲ್ಲ, ಇಸಿಲ್ಲ, ಬೇಕಾದ್ರೆ ನಿಮ್ಗೆ ಕೇಳ್ಬಿಟ್ಟು ನಾನು ಹೇಳ್ತೀನಿ. ಸೊ ಕಾಂಟಾಫ್ ಅನ್ನ ನೀವು ಅವರಿಗೆ ರೆಕಮೆಂಡ್ ಮಾಡ್ಬೇಕು. ಒಂದು ಇದೊಂದು ಇವು ಬೋರ್ಡೋ ಮತ್ತು ಕಾಂಟಾಫ್ ಅನ್ನ ಸರಿಯಾದ ಟೈಮಲ್ಲಿ ನೀವು ರೆಕಮೆಂಡ್ ಮಾಡಿದ್ದೆ ಆದರೆ ಅವರಿಗೆ ಕಂಪ್ಲೀಟಾಗಿ ಕಂಟ್ರೋಲ್ ಬರುತ್ತೆ. ಯೂಶ್ವಲಿ ಏನು ಮಾಡ್ತಾರಂದ್ರೆ, ಯಾರು ನಾವು ಬೋರ್ಡೋ ಹೊಡಿತೀವಿ ಕಾಂಟಾಫ್ ಹೊಡಿತೀವಿ ನಮ್ಮ ಕಂಟ್ರೋಲೇ ಬರಲ್ಲ ಕಂಟ್ರೋಲೇ ಬರಲ್ಲ ಅಂತಾರೆ, ಅದು ಯಾವಾಗ ಹೊಡಿತಾರೆ ಅಂದರೆ ಟೈಮ್ಲಿ ಹೊಡೆಯಲ್ಲ, ಅದು ಬಂದ ಮೇಲೆ ಹೊಡಿತಾರೆ, ಇಲ್ಲ ಅಂತಂದರೆ ಬಂದು ಸುಮಾರು ದಿನ ಇರ್ತ ಅವಾಗ ಹೊಡಿತಾರೆ, ಅವೆಲ್ಲ ಯೂಸ್ ಆಗಲ್ಲ. ಪರ್ಪಸ್ ನೋಟ್ ಮಾಡ್ಕೊಳ್ಳಿ, ಟೈಮ್ ಆಫ್ ಸ್ಪ್ರೇಯಿಂಗ್ ಇಸ್ ವೆರಿ ಇಂಪಾರ್ಟೆಂಟ್. ಸ್ಪ್ರೇ ಮಾಡೋದೇ ಮುಖ್ಯವಲ್ಲ, ಅದಕ್ಕೆ ಟೈಮು ಯಾವ ಟೈಮಲ್ಲಿ ಅನ್ನೋದು ನೆನಪಿರಲಿ. ಹೌದು, ಸೊ ಈ ಥರ. ಆಮೇಲೆ ಈಗ ನಾನು ಏನು ಹೇಳಿದೆ, ಮೇ ಜೂನಲ್ಲಿ ಬೋರ್ಡು ಹೊಡೀರಿ, ಸೆಪ್ಟೆಂಬರ್ ಎಂಡ್ಗೆ ಕಾಂಟಾಕ್ಟ್ ಹೊಡೀರಿ ಅಂತ ಒಂದು ಏನು ಹೇಳಿದ್ನಲ್ಲ, ಅದನ್ನು ನೀವು ನೆಕ್ಸ್ಟ್ ಇಯರ್ಗೆ ಏನು ಮಾಡ್ಬೇಕಂತಂದ್ರೆ ಉಲ್ಟಾ ರೆಕಮೆಂಡ್ ಮಾಡಬೇಕು. ಏನಂತಂದರೆ ಮೇ ಜೂನಲ್ಲಿ ಕಾಂಟಾಕ್ಟ್ ಹೊಡೀರಿ, ಸೆಪ್ಟೆಂಬರ್ ಬೈ ಎಂಡ್ಗೆ ಬೋರ್ಡು ಹೊಡೀರಿ ಅಂತ. ಈ ಥರ ಒಂದು ವರ್ಷ ಈ ಥರ ಹೊಡೆದ್ರೆ ಇನ್ನೊಂದು ವರ್ಷ ಆ ಥರ ಹೊಡೀರಿ ಅಂತ ಹೇಳಿ ಸೊ ಈ ಥರ ನೀವು ರೆಕಮೆಂಡನ್ನು ಮಾಡಬೇಕು. ಇವೆರಡೇ ಒಳ್ಳೆಯ ಎಫೆಕ್ಟಿವ್ ಫಂಗಿಸೈಡ್ಸು ಅಗೇನೆಸ್ಟ್ ಕಾಫಿ ಲೀಫ್ ರಸ್ಟ್. ಇದಕ್ಕೆ ಏನೇ ಅಕಸ್ಮಾತ್ ಸಿವಿಯರ್ ಆಗೋಯ್ತು ಹೊಡೆದಿಲ್ಲ ಅಂದರೆ ಸಿವಿಯರ್ ಆಗಿ ಈ ಥರ ಆಗುತ್ತೆ ಅಲ್ಲ, ಅದಕ್ಕೆ ಬೇರೆ ಯಾವ್ದು ಹೊಡೆಯುತ್ತೆ ಬೇರೆ ಇಲ್ಲ, ಅವೆರಡೇ ಎಫೆಕ್ಟಿವ್. ಅವ್ರು ಮಾಡಿದ್ರೆ ಅವಾಗ ಬೆಳೆ ಕಳ್ಕೊತೀರಷ್ಟೇ, ಇನ್ನೇನಿಲ್ಲ, ಬೆಳೆ ಹೋಗುತ್ತೆ. ಬೇರೆ ಎಲ್ಲ ಕೆಮಿಕಲ್ ಟ್ರೈ ಮಾಡಿದ್ದಾರೆ, ಇವು ಎರಡು ಕೆಮಿಕಲ್ ಎಫೆಕ್ಟಿವ್. ಇದು ಸಂಶೋಧನಾ ಕೇಂದ್ರ, ಇಲ್ಲಿಂದಲೇ ಆಲ್ ಓವರ್ ಇಂಡಿಯಾ ಏನೇ ಬೇಕಾದ್ರೂ ಸಂಶೋಧನೆ ಮಾಡಿ ಕಳಿಸೋದು. ಇವ್ರು ಏನ್ ಹೇಳ್ತಾರೋ ಅದನ್ನ ಮಾಡೋದು ಕಾಫಿಗೆ, ಗೊತ್ತಾಯ್ತಾ? ನಾವು ಹೇಳ್ತೀವಿ, ನಾವೇನು ಇವ್ರು ಹೇಳಿದ್ದು ನಾವು ಹೇಳೋದಷ್ಟೇ ಅಂತ ಬೇರೆ ಕೊಡಕ್ ಹೋಗ್ಬೇಡಿ ಅಷ್ಟೇ. ಯಾಕಂದ್ರೆ ಮಾರ್ಕೆಟ್ ನಮ್ಮ ಪ್ರಾಡಕ್ಟು, ಬೇರೆ ಯಾವುದೋ ಒಂದು ಪ್ರಾಡಕ್ಟ್ ಬರುತ್ತೆ, ಇದು ಮಾರ್ಕೆಟಿಂಗ್ ಆಗಲಿ, ನನಗೆ ಸ್ಟಾಕ್ ಉಳಿದಿದೆ, ಅದಾಗಿದೆ ಇದಾಗಿದೆ ಅಂತೇಳಿ ನೀವು ಏನಾದರೂ ಅವರಿಗೆ ಬೇರೆ ಕೆಮಿಕಲ್ ಕೊಡೋಕೆ ಹೋದರೆ ಅವರಿಗೆ ಪಾಪ ಪರ್ಪಸ್ ಸರ್ವ್ ಆಗಲ್ಲ, ಡಿಸೀಸ್ ಕಂಟ್ರೋಲ್ ಆಗಲ್ಲ, ಮತ್ತು ಇನ್ನೊಂದ್ಸರಿ ನಿಮ್ಮ ಹತ್ರ ಬರಲ್ಲ. ಅವರು ಯಾಕೆ ಬರ್ತಾರೆ? ಈಗ ಕೆಮಿಕಲ್ ತೊಗೊಂಡೋಗಿರ್ತಾರೆ, ಸ್ಪ್ರೇ ಮಾಡಿದೆ, ಏನಪ್ಪ ಎಂಥ ಕೆಮಿಕಲ್ ಕೊಟ್ಟರು, ನಾನು ಸ್ಪ್ರೇ ಮಾಡಿದೆ ನಂದು ಕಂಟ್ರೋಲೇ ಆಗಲಿಲ್ಲ, ನಾ ಅವ್ರೇನು ಬೇಡ ಬಿಡಪ್ಪ, ಅವ್ರೇನು ಸರಿ ಚೆನ್ನಾಗಿ ಕೊಡಲ್ಲ ಕೆಮಿಕಲ್ಸು, ನಾನು ಹೋಗೋದೇ ಬೇಡ ಅವ್ರ ಅಂಗಡಿಗೆ ಅಂತ ಹೇಳ್ಬಿಟ್ಟು ಬೇರೆ ಅಂಗಡಿ ಹೋಗ್ತಾರೆ. ನೀವಿಲ್ಲ ಅಂದರೆ ಬೇರೆದವರು ಇಷ್ಟೇ. ಅದಕ್ಕೋಸ್ಕರ ನೀವೇನಂತಂದರೆ ಒಂದು ರೀತಿಯಿಂದ ನೀವು ಇಂಡೈರೆಕ್ಟಾಗಿ ಒಂದು ರೀತಿಯಿಂದ ನೀವು ಅವರಿಗೆ ಅಡ್ವೈಸರ್ ಆಗಿ ಕೂಡ ಅವರಿಗೆ ವರ್ಕ್ ಮಾಡಬೇಕಾಗುತ್ತೆ, ಒಳ್ಳೆ ನಂಬಿಕೆಯನ್ನು ಬೆಳೆಸ್ಕೋಬೇಕಾಗುತ್ತೆ, ಆವಾಗ ಮಾತ್ರ ನಿಮಗೆ ಕಸ್ಟಮರ್ಸ್ ಎಲ್ಲ ಸೊ ಬರ್ತಾರೆ. ಸೊ ಇದೊಂದು. ಸೊ ವೈಟ್ ಸ್ಟೆಮ್ ಬೋರರ್ಗೆ ಏನಂತಿದೆ, ಸುಮಾರು ಪ್ರೋಸೆಸ್ ಇದೆ. ಸೊ ವೈಟ್ ಸ್ಟೆಮ್ ಬೋರರ್ಗೆ, ವೈಟ್ ಸ್ಟೆಮ್ ಬೋರರ್ ಬಂತು ಅಂತಂದರೆ ಫಸ್ಟು ನಾವು ಏನು ಮಾಡ್ಬೇಕಂತಂದರೆ ಅದನ್ನು ಸ್ಕ್ರಬ್ಬಿಂಗ್ ಮಾಡಬೇಕು. ಸೊ ಸ್ಕ್ರಬ್ಬಿಂಗನ್ನು ರೆಕಮೆಂಡ್ ಮಾಡಿ. ಸ್ಕ್ರಬ್ಬಿಂಗ್ ಅಂತಂದರೆ ಕಾಂಡನ ಸವರಬೇಕು, ಉಜ್ಜೋದು ಕಾಂಡನ ಉಜ್ಜೋದು, ಅದನ್ನ ಸವರಬೇಕು. ಸೊ ಅದನ್ನು ಈಗ ನೋಡಿರ್ಬೋದು, ನಾನ್ ಓನ್ ಫೈಬ್ರಿಕ್ ಅಂತ ಹೇಳಿ ನಮಗೆ ಬಿಳಿ ವೈಟ್ ಮಟೀರಿಯಲ್ ಎಲ್ಲ ಕೊಡ್ತಿದ್ದಾರೆ, ಅವು ಸ್ವಲ್ಪ ಎಫೆಕ್ಟಿವ್ ಇದೆ. ಸೊ ಅದನ್ನು ಸೊ ಕವರ್ ಮಾಡಬೇಕು, ಅದನ್ನು ಕವರ್ ಮಾಡಿಬಿಟ್ಟು ಅದ್ರ ಮೇಲೆ ಕ್ಲೋರೋಫೆರಿಫಾಸ್ ಸ್ಪ್ರೇಯನ್ನು ಸೊ ರೆಕಮೆಂಡ್ ಮಾಡ್ತಾರೆ, ಕ್ಲೋರೋಫೆರಿಫಾಸ್ ಪ್ಲಸ್ ಸೈಪರ್ಮಿಥ್ರಿನನ್ನು ಸೊ ಕೋಂಬೋ. ಸೊ ಆ ಕೋಂಬೋ ಪ್ರಾಡಕ್ಟನ್ನು ಸೊ ರೆಕಮೆಂಡ್ ಮಾಡ್ತಾರೆ. ಕೆಮಿಕಲಲ್ಲಿ ವೈಟ್ ಸ್ಟೆಮ್ ಬೋರರ್ಗೆ ಕೆಮಿಕಲಲ್ಲಿ ಒಂದೇ ಒಂದು ಮ್ಯಾನೇಜ್ಮೆಂಟನ್ನು ಅವರು ರೆಕಮೆಂಡ್ ಮಾಡೋದು ಏನಂತಂದರೆ, ಇದು ಸೈಪರ್ಮಿಥ್ರಿನ್ ಮತ್ತು ಕ್ಲೋರೋಫೆರಿಫಾಸ್ ಇದು ಒಂದು ಕಾಂಬಿನೇಷನ್ ಸ್ಮೆಲ್ಗೆ ಅದು ಏನು ಯೂಸ್ ಇಲ್ಲ. ಸೊ ಬಟ್ ಏನಂತಂದರೆ ಅದು ಇನ್ಸೆಕ್ಟಲ್ಲಿ ಹೆಂಗಿರುತ್ತೆ ಅಂತಂದರೆ, ಈಗ ಪೆಸ್ಟ್ ಅಂತ ಬಂದಾಗ ಅವು ಕಾಂಟ್ಯಾಕ್ಟು ಸಿಸ್ಟಮಿಕ್ ಅಂತ ಎರಡೇ ಇದಿರೋದು. ಸೊ ಅದು ಕಿಲ್ ಆಗೋದು. ಸೊ ಒಂದು ಸಿಸ್ಟಮಿಕ್ ಅಂತಂದರೆ ಅದರ ಡೈಜೆಷನ್ ಸಿಸ್ಟಮ್ಗೆ ಹೋಗಿ ಅದರದ್ದು ವರ್ಕ್ ಡೈಜೆಷನನ್ನು ಫುಲ್ ಡಿಸ್ಟ್ರಾಯ್ ಮಾಡಿಬಿಟ್ಟು ಅದನ್ನು ಕಿಲ್ ಮಾಡೋದು. ಒಂದು ಕಾಂಟ್ಯಾಕ್ಟ್ ಅಂತಂದರೆ ಜಸ್ಟ್ ಕಾಂಟ್ಯಾಕ್ಟ್ ಆದರೆ ಸಾಕು, ಕೆಮಿಕಲ್ಲು ಸತ್ತೋಗಿಬಿಡುತ್ತೆ. ಸೊ ಈ ಥರ ಆ ಟೈಮಲ್ಲಿ ಈ ಪೆಸ್ಟ್ ಹೆಂಗಿದೆ ಅಂತಂದರೆ, ಸೊ ಇದಕ್ಕೆ ಕಾಂಟ್ಯಾಕ್ಟ್ ಆಗಬೇಕು. ಸೊ ಇದಕ್ಕೆ ಕಾಂಟ್ಯಾಕ್ಟ್ ಆಗಬೇಕು. ಸೊ ಓಕೆ, ಟಚ್ ಆಗಬೇಕು, ಆವಾಗ ಮಾತ್ರ ಈ ಪೆಸ್ಟು ಸಹಿತ ಇದಕ್ಕೆ ಸಿಸ್ಟಮಿಕ್ ವರ್ಕ್ ಆಗಲ್ಲ. ಸೊ ಅದಕ್ಕೋಸ್ಕರ ಸೊ ಏನಂತಂದರೆ ಈ ರೆಕಮೆಂಡ್ ಏನು ಮಾಡಿರ್ತಾರೆ, ಅದೇನು ಸೈಪರ್ಮಿಥ್ರಿನ್ ಏನು ಕ್ಲೋರೋಫೆರಿಫಾಸ್ ಏನು ಕಾಂಬಿನೇಷನ್ ಇದೆ, ಸೊ ಆ ಕಾಂಬಿನೇಷನನ್ನು ಯೂಶ್ವಲಿ ರೆಕಮೆಂಡ್ ಮಾಡಿದ್ದಾರೆ, ಅದು ಎಫೆಕ್ಟಿವ್ ಅಂತಲೂ ಹೇಳಿದ್ದಾರೆ. ಸೊ ರ್ಯಾಪ್ ಮಾಡಿದಾದಮೇಲೆ ಸ್ಪ್ರೇ ಮಾಡೋಕ್ಕೆ ಹೇಳ್ಬಿಡಿ ಆಯಿತಾ. ಸೊ ಇಮ್ಮಿಡಿಯೇಟು ಮಳೆ ಬಂದರೆ ಏನಂತಂದರೆ, ಒಂದ್ಸರಿ ಸ್ಪ್ರೇ ಮಾಡಿದರೆ ಇದು ಸುಮಾರು 40-45 ದಿನವೂ ಇರುತ್ತೆ, ಅದರದ್ದು ಎಫಿಕಸಿ ಇರುತ್ತೆ.
ಸೊ ಆಯ್ತಾ. ಅದಾದಮೇಲೆ ಏನಂತಂದರೆ ಇಮಿಡಿಯೇಟ್ ಮಳೆ ಬಂದರೆ ಮತ್ತೆ ಇನ್ನೊಂದ್ಸರಿ ಅವರಿಗೆ ಗೋ ಫಾರ್ ಸ್ಪ್ರೇ ಅಂತ ರೆಕಮೆಂಡ್ ಮಾಡಿ, ಇನ್ನೊಂದ್ಸರಿ ನಾ ಸ್ಪ್ರೇ ಮಾಡ್ಕೊಳ್ಳಿ ಅಂತ ಸೊ ರೆಕಮೆಂಡ್ ಮಾಡಿ. ಅದು ಕೂಡ ಟೈಮ್ ಇಂಪಾರ್ಟೆಂಟು. ಏಪ್ರಿಲ್ ಟೈಮಲ್ಲಿ ಅವರು ಎನಿ ಕಂಡೀಷನ್ ಸ್ಪ್ರೇ ಮಾಡಲೇಬೇಕು ಸೊ ಸ್ಟೆಮ್ಮಿಗೆ. ಸೊ ಕ್ಲೋರೋಫೆರಿಪಾಜು ಇದು ಸೈಪರ್ಮಿಥ್ರಿನ್ ಕಾಂಬಿನೇಷನ್ ಇದೆಯಲ್ಲ, ಅದು ಏಪ್ರಿಲ್ ಟೈಮಲ್ಲಿ ಸ್ಪ್ರೇ ಮಾಡಲೇಬೇಕು. ಸೊ ಏಪ್ರಿಲ್ 15 ಒಳಗಡೆ ಮಾಡಬೇಕು. ಏಪ್ರಿಲ್ 15 ಆನ್ವರ್ಡ್ಸ್ ಮಾಡಿದರೆ ಯಾವುದೇ ಯೂಸ್ ಇಲ್ಲ. ಸೊ ಆಯಿತಾ. ಮಾಯಿಶ್ಚರ್ ಏನಾದರೂ ಇರಬೇಕಾ ಸರ್ ಸಾಯಿಲಲ್ಲಿ? ಯಾವುದು ಮಾಯಿಶ್ಚರ್? ಏನಂತಂದರೆ ಯೂಶ್ವಲಿ ಏಪ್ರಿಲಲ್ಲಿ ಆಮೇಲೆ ನಾವು ಬ್ಲಾಸಮ್ ಬ್ಯಾಕಿಂಗ್ಗೆ ಇರಿಗೇಷನ್ ಕೊಟ್ಟೆ ಕೊಟ್ಟಿರ್ತೀವಿ, ಅದರಲ್ಲಿ ಇನ್ವೇರಬಲಿ ಮಾಯಿಶ್ಚರ್ ಇದ್ದೇ ಇರುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ ಏನೂ ತೊಂದರೆ ಆಗಲ್ಲ. ಸೊ ಆಯಿತಾ. ಏನು ಪರ್ಸೆಂಟೇಜ್ ಮಿಕ್ಸ್ ಮಾಡಬೇಕು ಸರ್ ಇದು? ಸೊ ಯಾವುದು ಪರ್ ಲೀಟರ್? ಪರ್ ಲೀಟ್ರು ಇದೇನು 600 ML ಪರ್ 600 ಮಾಡಲೇಬೇಕು. 600 ML ಪರ್ ಬ್ಯಾರಲ್ಗೆ. ಪರ್ ಬ್ಯಾರಲ್ ಅಂದರೆ 200 ಲೀಟರ್ ಬ್ಯಾರಲ್. ಅಷ್ಟು ಮಾಡಿದರೆ ಸಾಕು. 600 ಲೀಟರ್ ಕ್ಲೋರೋ ಕೊಡ್ತಾರಲ್ಲ ಅದು ವರ್ಕ್ ಆಗಲ್ಲ ಸರ್? ಬರೀ ಕ್ಲೋರೋ ವರ್ಕ್ ಆಗಲ್ಲ. ಸೊ ಬರೀ ಕ್ಲೋರೋ ವರ್ಕ್ ಆಗಲ್ಲ, ನೀವು ಕಾಂಬಿನೇಷನ್ನೇ ಹೋಗಬೇಕು. ಮಾಡಿದ್ದಾರೆ, ಎಲ್ಲ ಮಾಡಿರ್ತಾರೆ. 3 ML ಪರ್ ಲೀಟರ್ ಆಯ್ತು ನೋಡ್ಕೊಳ್ಳಿ. 1 ಲೀಟ್ರ್ 3 ML ಸರ್ ಬ್ಯಾರಲ್. ಅದು 200 ಲೀಟರ್ ಫುಲ್ ಬ್ಯಾರಲ್ ಆದರೆ 220 ಲೀಟರ್ ಬರುತ್ತೆ ಸರ್. ಅಷ್ಟು ಬರುತ್ತೆ. ಸೊ ಆ ತರ ನೀವು ನೋಡ್ಕೊಂಡು ಅದನ್ನ ಸ್ಪ್ರೇ ಒಂದು ಏಪ್ರಿಲ್ ಟೈಮ್.